ಶರಣೆಂಬೆ ಗುರುವಿಗೆ ಶರಣೆಂಬೆ ಅರಿವಿಗೆ ಶರಣೆಂಬೆ ಅರಿವಿಗೆ ಶರಣೆಂಬೆ ಗುರುವಿಗೆ ಶರಣೆಂಬೆ ಕಲಾ ಸರಸ್ವತಿಗೆ ಶರಣೆಂಬೆ ಕಲಾ ಸರಸ್ವತಿಗೆ ಶರಣೆಂಬೆ ಶರಣು ಶರಣೆಂಬೆ ನಿಮ್ಮೆಲ್ಲರಿಗೆ ಶರಣು ಶರಣೆಂಬೆ ನಿಮ್ಮೆಲ್ಲರಿಗೆ ಬೇಡಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರು ಕರ್ನಾಟಕ ಸರ್ಕಾರದ ಉನ್ನತ ಪದವಿಯಲ್ಲಿರ್ತಕ್ಕಂಥ ನಮ್ಮೂರಿನವರಾದ ಸಚಿವ ಶ್ರೀ ರಾಜಣ್ಣ ಅವರೇ, ಇಡೀ ಸಭೆಯಲ್ಲಿ ಇಲ್ಲಿ ಕುಳಿತು ಮಾತಾಡೋದಕ್ಕೆ ಅರ್ಹರಾದಂಥ ಅನೇಕ ಪ್ರತಿಭಾವಂತರು ಇಲ್ಲಿದ್ದಾರೆ. ಅವರೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಇಂಥ ಒಂದು ಸಂಘಟನೆ ಬೇಕಾಗಿತ್ತು. ಈ ಹಿಂದೆ ಈಗಾಗಲೇ ವಿದ್ಯುಕ್ತವಾಗಿ ಸಂಘಟನೆ ಆಗಿದ್ದರೂ ಕೂಡ ಅನೇಕ ಕಾರಣಗಳಿಂದ ಅದು ಕುಂಟುತ್ತಾ ನಡೀತಾ ಇಲ್ಲಿವರೆಗೆ ಬಂದಿದೆ. ವಾಸ್ತವವಾಗಿ ಕಲೆ ಎಲ್ಲರನ್ನ ಕೈ ಬೀಸಿ ಕರೀತದೆ. ಕಲಾವಿದರು ತಾಯಿ ಸರಸ್ವತಿಯ ಮೊದಲ ಹಂತದ ಪ್ರತಿಭಾವಂತರು. ಒಂದು ರೀತಿಯಲ್ಲಿ ನಾವೆಲ್ಲ ಯೋಚನೆ ಮಾಡಬೇಕಾದದ್ದು, ಚಲನಚಿತ್ರ ಈ ಜಗತ್ತಿಗೆ ಬಂದ ಮೇಲೆ ಏನೆಲ್ಲ ಮಾರ್ಪಾಟಾಯಿತು ಈ 100 ವರ್ಷಗಳಲ್ಲಿ ಅನ್ನೋದು ಬಹಳ ಮುಖ್ಯವಾದದ್ದು. ದೂರದ ಎಲ್ಲ ವಸ್ತುಗಳು ಹತ್ತಿರವಾದದ್ದೇನೆ ಈ ದೂರದರ್ಶನ ಹಾಗೂ ವಿವಿಧ ವಾಹಿನಿಗಳ ಮೂಲಕ. ವಾಹಿನಿಗಳ ಸಂದೇಶ ಏನು, ಮನರಂಜನೆಯೇ ಅಥವಾ ಬೇರೆ ಇನ್ನೇನಾದರೂ ಇದೆಯಾ ಅಂತಂದರೆ, ಮನರಂಜನೆ ಪ್ರಮುಖ ಉದ್ದೇಶ ನಿಜ. ತನ್ಮುಖಾಂತರವಾಗಿ ನಾವು ಸಾಮಾನ್ಯ ಜನತೆಗೆ ಹೇಳಬೇಕಾದಂಥ ಅನೇಕ ಇತ್ಯಾತ್ಮಕ ಸಂಗತಿಗಳು ಇದೆ. ಸಮಾಜಮುಖಿ ಧೋರಣೆಯುಳ್ಳಂಥ ಇಂಥ ಸಂಸ್ಥೆಯ ಒಂದು ರೀತಿಯಲ್ಲಿ ಐಯೋರ್ಟ ಅನ್ಬೋದು ಈ ಪತ್ರಿಕೆ, ಈ ಸಂಘದ ಐಯೋರ್ಟ. ಇದು ಎಷ್ಟು ಜೀವಂತವಾಗಿದ್ದರೆ ಅಷ್ಟು ಜೀವಂತವಾಗಿ ಕಾರ್ಯಚಟುವಟಿಕೆಯ ಬಿಂಬ ಪ್ರತಿಬಿಂಬಗಳು ಅನಾವರಣ ಆಗ್ತಾ ಹೋಗುತ್ತೆ. ಕಲೆಗೆ ಇಷ್ಟೇ ಅಂಥೇಳಿ ಮಿತಿ ಇಲ್ಲ, ಕಲಾವಿದರ ಪ್ರತಿಭೆಗೂ ಕೂಡ ಅಷ್ಟೇನು. ಈ ಹೊತ್ತಂತೂ ಕೂಡ ವಿವಿಧ ವಾಹಿನಿಗಳು ನಮ್ಮೆಲ್ಲರ ಮನೆಗಳನ್ನು ತಲುಪಿದೆ, ಮಕ್ಕಳ ಕೈಗೂ ಕೂಡ ಹೋಗಿದೆ. ಅಡುಗೆ ಮನೆಯ ಎಲ್ಲ ಗೃಹಿಣಿಯರು ಕೂಡ ಅವಿಭಾಜ್ಯವಾಗಿ ಇದನ್ನು ತಮ್ಮ ಜೀವನಕ್ಕೆ ತುಂಬಿಕೊಂಡಿದ್ದಾರೆ. ಆದ್ದರಿಂದ ನಾವು ಎಚ್ಚರಿಕೆಯಿಂದ ಕಾರ್ಯ ಮಾಡಬೇಕು. ಯಾರು ಬುದ್ಧಿಜೀವಿಗಳು ಅಂತ ನಾವು ಅನ್ನಿಸ್ಕೊಂಡಿದ್ದೀವಿ, ನಮ್ಮ ಹೊಣೆಗಾರಿಕೆ ಬಹಳ, ಅದು ಗುರುತರವಾದಂಥ ಜವಾಬ್ದಾರಿ. ಆ ಗುರುತರ ಜವಾಬ್ದಾರಿಯಲ್ಲಿ ಹೊಸ ಸಮಾಜವನ್ನು ಕಟ್ಟುವ ಮನಸ್ಸು ಬೇಕು. ಮೂಲತಃ ಸಿನಿಮಾ ಒಂದು ತಾಂತ್ರಿಕ ವಿಷಯ ಆದರೂ ಕೂಡ ಅಲ್ಲಿ ಕಲೆಯ ಸಂಸರ್ಗ ಇದ್ದೇ ಇದೆ. ಶೇಕಡ 50% ವಿಜ್ಞಾನ ಆದರೆ ಶೇಕಡ 50% ಕಲೆಯ ಸಂಸರ್ಗದ ಹಿನ್ನೆಲೆಯಿಂದ ಕೂಡಿರ್ತಕ್ಕಂಥದ್ದು. ಇಂಥ ಕಡೆ ನಾವು ಬಹುಶಃ ಕಲಿಯಬಹುದಾದದ್ದು, ಕಲಿಸಬಹುದಾದದ್ದು ಏನು ಅಂತಂದರೆ, ಭೌತಿಕವಾಗಿ ನಮ್ಮ ಸಮಾಜ ಕೂಡ ಬೆಳೆಯಬೇಕು. ಕೇವಲ ಮನೋರಂಜನೆ ಅನ್ನುವ ಹಂತಕ್ಕಷ್ಟೇ ಸೀಮಿತ ಆಗಬಾರದು, ಆ ಎಲ್ಲೆಕಟ್ಟುಗಳನ್ನು ದಾಟಬೇಕು. ಹೊಸ ವ್ಯಾಕರಣವನ್ನೇ ಇಲ್ಲಿ ನಾವು ಸೃಷ್ಟಿಸ್ಕೊಳ್ಬೇಕಾಗುತ್ತೆ ಮತ್ತು ಅಳವಡಿಸ್ಕೊಳ್ಬೇಕಾಗುತ್ತೆ. ಅದನ್ನು
ಅನ್ವಯ ಮಾಡಬೇಕಾಗುತ್ತೆ. ಇಲ್ಲದೆ ಹೋದರೆ ಕಲಾವಿದರು ಬದುಕಿದ್ದು ಕೂಡ ನಾವೇನು ಪ್ರಯೋಜನ ಆಗೋದಿಲ್ಲ. ನಾವೆಲ್ಲರೂ ಒಂದೇ ಜಾತಿ, ಒಂದೇ ಕುಲ. ನಾವು ಮನುಜರು, ನಾವು ಕಲಾವಿದರು, ನಾವು ತಂತ್ರಜ್ಞರು, ನಾವು ಕಲೆಯ ಆರಾಧಕರು. ಹೀಗೆ ಹೇಳ್ತಾ ಹೋಗ್ಬೋದು. ಈ ಹೊತ್ತು ಈ ಸಂಚಿಕೆಯನ್ನು ಅಣಿ ಮಾಡಿರ್ತಕ್ಕಂಥವರು ನನ್ನ 72ರ ವಿದ್ಯಾರ್ಥಿ ಮಿತ್ರ ಬುಕ್ಕಪಟ್ಟ ವಾಸು. ಅವರಿಗೆ ಮೊದಲಿಂದಲೂ ಕೂಡ ಬರವಣಿಗೆಯ ಕಡೆಗೆ ಅವರಿಗೆ ಧ್ಯಾನ. ಆ ಧ್ಯಾನ ಎಷ್ಟು ಮಟ್ಟಿಗೆ ಬೆಳೀತಾ ಬೆಳೀತಾ ಹೋಯಿತು ಅಂತಂದರೆ, ಅವ್ರು ಏನು ಮಾಡಿದರೂ ಕೂಡ ಸೃಜನಶೀಲತೆ ಇದ್ದೇ ಇದೆ. ಆ ಸೃಜನಶೀಲತೆಯ ಹಿನ್ನೆಲೆಯಲ್ಲಿ ನಾವು ಮಾಡಬಹುದಾದಂಥ ಸೂಕ್ಷ್ಮಗಳಿದೆ, ನಾವು ಅಳವಡಿಸಿಕೊಳ್ಳಬೇಕಾದಂಥ ತತ್ವಗಳಿದೆ. ಒಂದು ರೀತಿಯಲ್ಲಿ ರೋಗಗ್ರಸ್ತ ಸಮಾಜ ನಮ್ಮದು. ಈ ರೋಗಗ್ರಸ್ತ ಸಮಾಜಕ್ಕೆ ಕಾಯಕಲ್ಪವನ್ನು ಮಾಡಬೇಕಾದವರೇ ನಾವು ವಾಸ್ತವವಾಗಿ. ಅದು ಮನೋರಂಜನೆಯ ಮೂಲಕ ಇರ್ಬೋದು, ಅಥವಾ ಬೌದ್ಧಿಕವಾಗಿರ್ಬೋದು, ಅದು ರಚನಾತ್ಮಕವಾಗಿ ಇರ್ಬೋದು, ವೈಚಾರಿಕವಾಗಿ ಕೂಡ ಇರ್ಬೋದು. ವೈಚಾರಿಕತೆ ಜನಸಾಮಾನ್ಯರಿಗೆ ಭಾರ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ನಾವು ಮನೋರಂಜನೆಗೆ ಗಮನ ಕೊಟ್ಟಿದ್ದೇವೆ. ಆದರೆ ಈ ಮನೋರಂಜನೆಯಲ್ಲಿ ನಾವು ಈಗ ಸೇರಿಸಿಕೊಳ್ಳೇಬೇಕಾದಂಥ ವಿಷಯ ಏನು ಅಂತಂದರೆ ಅಭಿರುಚಿ. ಇವತ್ತು ಅಭಿರುಚಿ ದಿನೇ ದಿನೇ ಕೆಳಮಟ್ಟಕ್ಕೆ ಹೋಗ್ತಾ ಇದೆ. ಅಭಿರುಚಿನಲ್ಲಿ ಅಭಿ ಹೋಗಿ ಒಂದು ರೀತಿಯಲ್ಲಿ ಅದು ಅರುಚಿ ಆಗ್ತಾ ಇದೆ. ಈ ಅರುಚಿ ಆಗ್ತಾ ಇರತಕ್ಕಂಥ ಕಾರ್ಯಕ್ರಮಗಳು ಅದು ಅಭಿರುಚಿಯನ್ನು ಮೈಗೂಡಿಸ್ಕೊಂಡ್ರೆ ಹೊಸ ಹೊಸ ವ್ಯಕ್ತಿತ್ವಗಳನ್ನು ನಿರ್ಮಾಣ ಮಾಡೋದಕ್ಕೆ ಸಾಧ್ಯ. ಈ ಒಂದು ಸಂಘಟನೆ ಆಗಬೇಕು. ಸಂಘಟನೆಯಿಂದ ಬಹಳ ಮಹತ್ತರವಾದಂಥ ಕಾರ್ಯಗಳು ಆಗಿದೆ. ನನಗಂತೂ ಬಹಳ ಬೇಸರ ಇದೆ. ಒಬ್ಬ ಈ ಚಲನಚಿತ್ರ ಅಥವಾ ಟಿವಿ ಈ ಮಾಧ್ಯಮಗಳಲ್ಲಿ ಕೆಲಸ ಮಾಡೋನು ಆಕಸ್ಮಿಕವಾಗಿ ರೋಗಕ್ಕೆ ಬಲಿಯಾದರೆ ಅಥವಾ ರೋಗಕ್ಕೆ ಈಡಾದರೆ ಅಂಥವರಿಗೆ ಸಹಾಯಕ್ಕೆ ನಿಲ್ಲೋದಕ್ಕೆ ನಾವು ಯಾರು ಇಲ್ಲ ಅನ್ನೋದು, ನಾವ್ಯಾರೂ ಸರಿಯಾಗಿ ಅವನನ್ನು ನೋಡ್ಕೊಳಕ್ಕೆ ಆಗ್ತಾ ಇಲ್ಲ ಅನ್ನೋದು, ನಾವು ಅವನಿಗೆ ನೆರವಾಗ್ತಾ ಇಲ್ಲ ಅಂಥೇಳಿ ಅಂದ್ಕೊಳ್ಳೋದು ದುಃಖಕರವಾದಂಥದ್ದು, ಕ್ಲೇಶಕರವಾದಂಥದ್ದು ಆಗಿದೆ. ಆದ್ದರಿಂದ ಈ ಸಂಸ್ಥೆಯ ಜವಾಬ್ದಾರಿ ಕೇವಲ ಮನೋರಂಜನೆ ಅಲ್ಲ, ಕೇವಲ ಬರೀ ಈ ಇಂಥ ಕೃತಿಗಳನ್ನು ರಚಿಸೋದಷ್ಟೇ ಅಲ್ಲ, ತಿಳುವಳಿಕೆಯನ್ನು ಈ ಮುಖಾಂತರನು ನೀಡ್ಬೋದು ನಿಜ, ಆದರೆ ನೇರವಾಗಿ ಅವರ ಬದುಕಿಗೆ ಆರ್ಥಿಕ ಚೈತನ್ಯವನ್ನು ನೀಡಬೇಕಾದರೆ ಉದಾರವಾದಂಥ ಕೊಡುಗೆಗಳನ್ನು ಕೊಡಬೇಕಾಗುತ್ತೆ. ತುಂಬ ದುಃಖ ಅಂತ ಅನ್ನಿಸ್ತು. ನಾನು ಮೊನ್ನೆ ಸಿ ವಿ ಶಿವಶಂಕರ್ ಅವರು ತೀರು ಹೋದಾಗ, ಅಲ್ಲಿ ಹೋದಾಗ 3 ಜನ ಕಲಾವಿದರಿಲ್ಲ ಅಂತಂದರೆ ಎಷ್ಟು ನನಗೆ ಎಳು ಬಂತು ಅಂತಂದರೆ, ಇಷ್ಟೇನಾ, ಒಬ್ಬ ಕಲಾವಿದ ನಕ್ಕು ನಗಿಸಿರ್ತಾನೆ, ತನ್ನ ಇಡೀ ಬದುಕನ್ನೇ ತ್ಯಾಗ ಮಾಡಿರ್ತಾನೆ. ಅವರೇನು ಜೀವಿ ಅಯ್ಯರ ಕಾಲದಿಂದ ಬಂದಂಥವ್ರು. ಇಂಥವ್ರು ಎಷ್ಟೋ ಜನ ಇದ್ದಾರೆ, ಎಷ್ಟೋ ಜನ ಅನಾಮಿಕರಿದ್ದಾರೆ. ಅನಾಮಿಕ ತಂತ್ರಜ್ಞರು ಎಲ್ಲೆಲ್ಲೋ ಏಳ ಹೆಸರಲ್ಲೇ ಅಲ್ಲಲ್ಲೇ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತಾರೆ. ಆದ್ದರಿಂದ ಈ ಸಂಘಟಕರಿಗೆ ನನ್ನ ಪ್ರಾರ್ಥನೆ ಏನು ಅಂತಂದರೆ, ಅಂಥವರಿಗೆ ನಾವು ಇತ್ಯಾತ್ಮಕವಾಗಿ ನೆರವಾಗೋದಕ್ಕೆ ಏನೇನು ಬೇಕೋ ಆ ಎಲ್ಲವನ್ನು ಮಾಡೋಣ. ತನ್ಮುಖಾಂತರವಾಗಿ ಸರ್ಕಾರವನ್ನು ಕೂಡ ಬೇಡೋಣ. ಸರ್ಕಾರ ಒಳ್ಳೆಯದಕ್ಕೆ ಸ್ಪಂದಿಸುತ್ತೆ ಯಾವಾಗಲೂ ಅಷ್ಟೇ. ಒಂದು ಆರೋಗ್ಯಕರವಾದಂಥ ಸರ್ಕಾರ ಇಂಥದ್ದಕ್ಕೆಲ್ಲ ಸ್ಪಂದಿಸ್ತಾ ಹೋಗುತ್ತೆ. ನನಗೆ ನಂಬಿಕೆ ಇದೆ, ವಿಶ್ವಾಸ ಇದೆ. ರಾಜಣ್ಣವರೇ ಇದನ್ನು ಒಂದು ಗಂಭೀರವಾದಂಥ ವಿಷಯವಾಗಿ ತಗೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವರ ಬಳಿ ಪ್ರಸ್ತಾಪಿಸಿ ಇದಕ್ಕೆ ಏನೇನು ನೆರವು ಕೊಡೋಕ್ಕೆ ಸಾಧ್ಯ ಅಷ್ಟೂ ನೆರವನ್ನು ತಾವು ಕೊಡೋದಾದರೆ ಈ ಸಮಾರಂಭಕ್ಕೆ ಬಂದದ್ದಕ್ಕೆ ಸಾಕ್ಷಿ ಅಂತೇಳಿ ನನಗೆ ಅನಿಸುತ್ತೆ. ಎಲ್ಲ ರೀತಿಯ ಯಶಸ್ಸು ಸಿಗಲಿ. ಕಲಾವಿದರು ತಮ್ಮ ಹೆಸರನ್ನು ಬಿಟ್ಟೋಗ್ತೀವಿ ನಿಜ, ಆದರೆ ನಮ್ಮ ಹೆಂಡತಿ ಮಕ್ಕಳು 3 ಹೊತ್ತು ಸುಖವಾಗಿ ಇರಬೇಕಾದರೆ ಅತ್ಯಗತ್ಯವಾದಂಥ ಕೆಲವು ವಿಷಯಗಳಿದೆ.
ಅದರಲ್ಲಿ ಅನ್ನ ಅಂದರೆ ಆಹಾರ, ಆನಂತರ ಅಕ್ಷರ, ವಿದ್ಯೆ, ಆಮೇಲೆ ವಸತಿ. ಈ ಅನ್ನ ಅಕ್ಷರ ಆಸರೆ ಅನ್ಬೋದು, ಈ ಮೂರನ್ನು ಕೂಡ ಒಂದು ಸರ್ಕಾರ ಸ್ವಲ್ಪ ಕೈ ಹಿಡಿದು ಇಂಥ ಸಂಘಟನೆಗಳಿಗೆ ಬೆಂಬಲಿಸಿದರೆ ಸಾರ್ಥಕ ಆಗುತ್ತೆ. ಆ ಸಾರ್ಥಕತೆಯ ಕಡೆಗೆ ನಾವೆಲ್ಲ ಹೆಜ್ಜೆ ಹಾಕೋಣ. ಇಲ್ಲಿ ಅನೇಕ ಚಿಂತಕರು ಬಂದಿದ್ದಾರೆ, ಗಣ್ಯರು ಬಂದಿದ್ದಾರೆ, ನಿರ್ದೇಶಕರು ಬಂದಿದ್ದಾರೆ, ಬರಹಗಾರರಿದ್ದಾರೆ, ಸಂಗೀತಗಾರರಿದ್ದಾರೆ, ಅಭಿರುಚಿಯುಳ್ಳ ಎಲ್ಲ ಕಲಾವಿದ ಕಲಾವಿದೆಯರಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ನನ್ನ ನಮಸ್ಕಾರಗಳನ್ನು, ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.